ಸಾಮಾನ್ಯವಾಗಿ ಆಹಾರ ಸೇವನೆಯಲ್ಲಿ ಬದಲಾವಣೆಯಾಗುವುದು ಹವಾಮಾನದಲ್ಲಿನ ವ್ಯತ್ಯಾಸದಿಂದ ಜ್ವರ, ಶೀತ, ಕೆಮ್ಮುವಿನಂತಹ ಕಾಯಿಲೆಗಳು ಹೆಚ್ಚಾಗ್ತಾ ಇದೆ. ಕೆಲವೊಂದ್ಸರಿ ಜ್ವರ, ಶೀತ ಕಡಿಮೆ ಆದ್ರೂ ಕೂಡ ಕೆಮ್ಮು ಕಡಿಮೆನೇ ಆಗೋದಿಲ್ಲ. ರಾತ್ರಿ ಹಗಲು ಅನ್ನದೆ ಕೆಮ್ಮು ಕಾಡ್ತಾ ಇರುತ್ತೆ. ಮುಖ್ಯವಾಗಿ ಚಿಕ್ಕ ಮಕ್ಕಳಿಗೆ ಹಾಗೆ ವಯಸ್ಸಾದವರಿಗೆ ಈ ಒಣ ಕೆಮ್ಮು ಒಮ್ಮೆ ಕಾಣಿಸ್ಕೊಬಿಟ್ರೆ ಕಡಿಮೆ ಆಗೋದೇ ಇಲ್ಲ. ಹಾಗಾದ್ರೆ ಕಾಡುವ ಒಣ ಕೆಮ್ಮು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಸರಳ ಮನೆಮದ್ದುಗಳನ್ನ ನಾನು ಹೇಳ್ತೀನಿ. ನಿಮ್ಮ ಅಶ್ವ ಹೆಲ್ತ್ ನಲ್ಲಿ ನಾನು ಡೈನಾ ಕೂರ್ಗ್. ಮೊದಲನೇದಾಗಿ ದೊಡ್ಡಪತ್ರೆ ಸೊಪ್ಪು. ದೊಡ್ಡಪತ್ರೆ ಸೊಪ್ಪು ಉತ್ತಮ ಮನೆಮದ್ದು. ದೊಡ್ಡಪತ್ರೆ ಎಲೆ, ತುಳಸಿ ಎಲೆ ಮತ್ತು ವಿಳ್ಯದೆಲೆಯನ್ನ ಅರೆದು ರಸ ತಗೊಂಡು ಅದಕ್ಕೆ ಜೇನುತುಪ್ಪವನ್ನ ಬೆರೆಸಿ ಕುಡಿದ್ರೆ ಒಣ ಕೆಮ್ಮು ದೂರವಾಗುತ್ತೆ. ಎರಡನೇದಾಗಿ ಶುಂಠಿ ಚಹಾ. ಶುಂಠಿ ಚಹದ ಸುವಾಸನೆಗೆ ಮನಸ್ಸು ಆಹ್ಲಾದವಾಗುತ್ತೆ. ಶುಂಠಿ ಚಹದಲ್ಲಿನ ಅಂಶಗಳು ಮನಸ್ಸಿಗೆ ರಿಫ್ರೆಶ್ ನೀಡುತ್ತೆ. ಶುಂಠಿ ಟೀ ಆರೋಗ್ಯದ ವಿಷಯದಲ್ಲೂ ಕೂಡ ಹಲವಾರು ಉಪಯೋಗಗಳು ಕೂಡ ಇದೆ. ಬಿಸಿ ಬಿಸಿ ಶುಂಠಿ ಚಹವನ್ನ ಸೇವಿಸಿದ್ರೆ ಗಂಟಲಿನ ಕಿರಿಕಿರಿ ಕಡಿಮೆಯಾಗುತ್ತೆ. ಇದು ಗಂಟಲಿನ ಶುಷ್ಕತೆ ಅಂದ್ರೆ ಡ್ರೈನೆಸ್ ಅನ್ನ ಕಡಿಮೆ ಮಾಡುತ್ತೆ. ಹೀಗಾಗಿ ಒಣ ಕೆಮ್ಮಿನ ನಿವಾರಣೆಗೆ ಸಹಾಯ ಮಾಡುತ್ತೆ. ಅಲ್ಲದೆ ಶುಂಠಿಯಲ್ಲಿನ ರೋಗ ನಿರೋಧಕ ಶಕ್ತಿಯು ಕೆಮ್ಮನ್ನ ಉಂಟು ಮಾಡುವಂತಹ ಸೋಂಕುಗಳ ವಿರುದ್ಧ ಹೋರಾಡೋದಕ್ಕೆ ಹಾಗೂ ದೇಹದ ಸಾಮರ್ಥ್ಯವನ್ನ ಹೆಚ್ಚಿಸೋದಕ್ಕೆ ಸಹಾಯ ಮಾಡುತ್ತೆ. ಮೂರನೇದಾಗಿ ಅರಿಶಿನ ಹಾಲು. ಅರಿಶಿನ ಒಣ ಕೆಮ್ಮುವಿನ ಲಕ್ಷಣಗಳನ್ನ ಕಡಿಮೆ ಮಾಡೋದಕ್ಕೆ ಸಹಕಾರಿಯಾಗಿದೆ. ಬಿಸಿ ಹಾಲಿಗೆ ಅರಿಶಿನ ಹಾಕಿ ಕುಡಿಯೋದ್ರಿಂದ ಗಂಟಲು ಕಿರಿಕಿರಿ ಕಡಿಮೆ ಆಗುತ್ತೆ. ಅರಿಶಿನದ ರುಚಿ ಇಷ್ಟವಾಗದೆ ಇರೋರು ಹಾಲಿಗೆ ಅರಿಶಿನದ ಜೊತೆಗೆ ಜೇನುತುಪ್ಪವನ್ನು ಕೂಡ ಬಳಸ್ಕೊಳ್ಬಹುದು. ಅರಿಶಿನ ಹಾಲು ಕೆಮ್ಮು ಕಡಿಮೆ ಮಾಡೋದ್ರ ಜೊತೆಗೆ ದೇಹದ ಉಷ್ಣತೆ ಅಂದ್ರೆ ಬಾಡಿ ಟೆಂಪರೇಚರ್ ಅನ್ನು ಕೂಡ ಕಡಿಮೆ ಮಾಡುತ್ತೆ. ಇನ್ನು ನಾಲ್ಕನೇದಾಗಿ ಪುದೀನ. ಗಿಡ ಮೂಲಿಕೆಯಾಗಿರುವ ಪುದೀನ ಸೊಪ್ಪು ವಿಶಿಷ್ಟವಾದ ಸುವಾಸನೆಯನ್ನ ಹೊಂದಿದ್ದು ಸೇವಿಸೋದಕ್ಕೂ ಕೂಡ ಅನುಕೂಲಕರವಾಗಿದೆ. ಜೊತೆಗೆ ಇದರ ರೋಗ ನಿರೋಧಕ ಶಕ್ತಿ ಕೂಡ ಕೆಮ್ಮನ್ನ ಕಡಿಮೆ ಮಾಡುತ್ತೆ. ಪುದೀನ ಹಾಕಿ ಕುದಿಸಿದ ಬೆಚ್ಚಗಿನ ನೀರು ಅಥವಾ ಪುದೀನ ಚಹಾವನ್ನ ಕುಡಿಯೋದ್ರಿಂದ ಕೂಡ ಗಂಟಲಿನ ಕಿರಿಕಿರಿ ಹಾಗೂ ಕಫ ಕೂಡ ಕಡಿಮೆ ಆಗುತ್ತೆ. ಇನ್ನು ಐದನೇದಾಗಿ ತುಳಸಿ ದಳ. ತುಳಸಿ ಗಿಡದ ಎಲೆಗಳಲ್ಲಿ ಕಂಡುಬರುವ ಆಂಟಿ ಬ್ಯಾಕ್ಟೀರಿಯಲ್, ಆಂಟಿ ವೈರಲ್, ಆಂಟಿ ಇನ್ಫಾರ್ಮೇಟರಿ, ಆಂಟಿ ಫಂಗಲ್ ಗುಣಲಕ್ಷಣಗಳು ಶೀತ, ಜ್ವರ, ನೆಗಡಿ, ಕೆಮ್ಮಿನ ಸಮಸ್ಯೆಯನ್ನ ಸುಲಭವಾಗಿ ನಿವಾರಿಸುತ್ತೆ. ಪ್ರತಿದಿನ 2 ತುಳಸಿ ಎಲೆಗಳನ್ನ ಖಾಲಿ ಹೊಟ್ಟೆಗೆ ಸೇವಿಸೋದ್ರಿಂದ ದೇಹದ ರೋಗ ನಿರೋಧಕ ಶಕ್ತಿಯನ್ನ ಕೂಡ ಹೆಚ್ಚಿಗೆ ಮಾಡ್ಕೊಳ್ಬಹುದು. ತುಳಸಿಯ ಎಲೆಗಳಲ್ಲಿ ಔಷಧಿಯ ಗುಣಗಳು ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ಕಂಡುಬರೋದ್ರಿಂದ ಈ ಎಲೆಗಳನ್ನ ಬಳಸಿ ಚಹಾ ಮಾಡಿ ಕುಡಿದ್ರೆ ಕೆಮ್ಮು ಬಹಳ ಬೇಗ ನಿವಾರಣೆ ಆಗುತ್ತೆ. ಇನ್ನು ಆರನೇದಾಗಿ ಜೇನುತುಪ್ಪ ಮತ್ತು ಶುಂಠಿ. ಒಣ ಕೆಮ್ಮಿನಿಂದ ಪಾರಾಗೋದಕ್ಕೆ ಜೇನುತುಪ್ಪ ಮತ್ತು ಶುಂಠಿ ಸೇವಿಸೋದು ಕೂಡ ಉತ್ತಮ. ಕೆಲವರಿಗೆ ಗಂಟಲಿನ ಭಾಗದಲ್ಲಿ ಸೋಂಕು ಉಂಟಾಗಿರುತ್ತೆ. ನಿರ್ಲಕ್ಷ್ಯ ಮಾಡಿಬಿಟ್ರೆ ಉಸಿರಾಟ ವ್ಯವಸ್ಥೆಯಲ್ಲಿ ಸಾಕಷ್ಟು ತೊಂದರೆ ಕೂಡ ಎದುರಾಗುತ್ತೆ. ಹೀಗಾಗಿ ಕೆಮ್ಮು ಕಡಿಮೆಯಾಗೋದಕ್ಕೆ ಜೇನುತುಪ್ಪ ಮತ್ತು ಶುಂಠಿಯನ್ನ ಸೇವಿಸಿ. ಎದೆಯ ಭಾಗದಲ್ಲಿ ಹಾಗೂ ಮೂಗಿನ ಭಾಗದಲ್ಲಿ ಕಟ್ಟಿಕೊಳ್ಳುವಂತಹ ಕಫವನ್ನ ಶುಂಠಿ ಮತ್ತು ಜೇನುತುಪ್ಪದ ಮಿಶ್ರಣ ಕರಗಿಸುತ್ತೆ. 1 ಲೋಟ ಕುಡಿಯುವ ನೀರಿಗೆ ಸ್ವಲ್ಪ ಶುಂಠಿ ರಸವನ್ನ ಸೇರಿಸಿ, ಇಲ್ಲ ಅಂತ ಹೇಳಿದ್ರೆ ಸಣ್ಣದಾಗಿ ತುರಿದ ಶುಂಠಿಯನ್ನ ಹಾಕಿ ಕುದಿಸಿ ಆರಿಸಿ ಬೆಚ್ಚಗಾದ ನಂತರ ಜೇನುತುಪ್ಪ ಹಾಕಿ ಕುಡಿಯೋದ್ರಿಂದ ಕೆಮ್ಮು ಕೂಡ ಕಡಿಮೆ ಆಗತ್ತೆ. ಡ್ರೈ ಕಾಫ್ ಸಮಸ್ಯೆಯಿಂದ ಬಳಲ್ತಾ ಇರೋರಿಗೆ ಈ ವಿಡಿಯೋ ಶೇರ್ ಮಾಡಿ. ಇದೇ ರೀತಿಯ ಆರೋಗ್ಯ ಟಿಪ್ಸ್ಗೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.